ನಮಸ್ಕಾರ ಸ್ನೇಹಿತರೆ. 17ನೇ ಶತಮಾನದ ಕನ್ನಡದ ಶ್ರೇಷ್ಠ ಕವಿ, ಸಾರ್ವಕಾಲಿಕ ಶ್ರೇಷ್ಠ ನುಡಿಗಳನ್ನಾಡಿದ ಕರುನಾಡ ತ್ರಿಪದಿಯ ಬ್ರಹ್ಮ, ಸಕಲ ಶಾಸ್ತ್ರ ಪಾರಂಗತ, ವಾಸ್ತವಿಕವಾದಿ, ಮಹಾಜ್ಞಾನಿ, ದೃಗ್ಗೋಚರ ತತ್ವಜ್ಞಾನಿ ಶ್ರೀ ಸರ್ವಜ್ಞ ಜಯಂತಿಯ ಶುಭಾಶಯಗಳು. ಸಂಸ್ಕೃತದಲ್ಲಿ ಸರ್ವಜ್ಞ ಎಂದರೆ ಎಲ್ಲವನ್ನು ತಿಳಿದವನು ಎಂದರ್ಥ. ಸರ್ವಜ್ಞರು ತ್ರಿಪದಿಗಳಿಗೆ ಪ್ರಸಿದ್ಧರಾದವರು. 3 ಸಾಲಿನ ಪದ್ಯಗಳಲ್ಲಿ 3 ಲೋಕದ ಜ್ಞಾನವನ್ನೂ ತಿಳಿಸುವ ಜ್ಞಾನಿ ಇವರಾಗಿದ್ದರು. ಇವರು ಜನಿಸಿದ್ದು ಹಾವೇರಿ ಜಿಲ್ಲೆಯ ರಟ್ಟೆಹಳ್ಳಿ ತಾಲೂಕು ಅಬಲೂರು ಮಾಸೂರು. ಈಗ ಇದು ಸರ್ವಜ್ಞ ಮಾಸೂರು ಎಂದೇ ಪ್ರಸಿದ್ಧಿ ಪಡೆದಿದೆ. ಇವರ ತಂದೆ ಕುಂಬಾರ ಮಲ್ಲ, ತಾಯಿ ಮಲ್ಲಾಳ ದೇವಿಯವರಾಗಿರುತ್ತಾರೆ. ಇವರ ನಿಜನಾಮ ಪುಷ್ಪದತ್ತ, ಕಾವ್ಯನಾಮ ಸರ್ವಜ್ಞ ಎಂದಿರುತ್ತದೆ. ತೆಲುಗಿನಲ್ಲಿ ವೇಮನ, ತಮಿಳಿನ ತಿರುವಳ್ಳರ್, ಸಮನಾದ ಕವಿ, ಕನ್ನಡದ ಕವಿ ಸರ್ವಜ್ಞರಾಗಿರುತ್ತಾರೆ. ಭಾಷಿತ, ವಚನ, ಗಾದೆ, ನಾಣ್ಣುಡಿ, ಮೌಖಿಕ ಕತೆ, ಚತುರೋಕ್ತಿಗಳ ದೊಡ್ಡ ಪರಂಪರೆಯೇ ನಮ್ಮ ಕನ್ನಡ ನುಡಿಯಲ್ಲಿದೆ. ವಿಶಿಷ್ಟ ಭಾಷಾ ಪ್ರಯೋಗದ ಮೂಲಕ, ಅನುಭವದ ಆಪ್ಯಾಯಮಾನ ಸಂವಹನದ ಮುಖಾಂತರ ಮನಸ್ಸನ್ನು ಅರಳಿಸಿ ಬುದ್ಧಿ ಕ್ರಿಯೆಗಳಲ್ಲಿ ಬದಲಾವಣೆ ಉಂಟು ಮಾಡುವ ಪರಂಪರೆ ಸರ್ವಜ್ಞನ ತ್ರಿಪದಿಗಳಲ್ಲಿವೆ. ಸರ್ವಜ್ಞ ಎಂದ ಕೂಡಲೇ ತನ್ನನ್ನು ತಾನು ಸರ್ವಜ್ಞ, ಎಲ್ಲವನ್ನು ತಿಳಿದವನು ಎಂದುಕೊಳ್ಳುವ ವ್ಯಕ್ತಿ ಅದೆಷ್ಟು ಅಹಂಕಾರಿಯಾಗಿರಬಹುದು ಎನ್ನುವ ಪ್ರಶ್ನೆ ನಮ್ಮನ್ನು ಕಾಡಬಹುದು. ಆದರೆ ನಿಜವಾಗಿಯೂ ಅಹಂಕಾರವನ್ನು ಎಳ್ಳಷ್ಟು ಹೊಂದದ ವ್ಯಕ್ತಿ ಮಾತ್ರವೇ ತನ್ನನ್ನು ಹೀಗೆ ಕರೆದುಕೊಳ್ಳಬಹುದು ಎಂಬ ಅರಿವನ್ನು ಸರ್ವಜ್ಞನ ಒಂದು ವಚನವೇ ನೀಡುತ್ತದೆ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳೊಂದೊಂದು ನುಡಿಗಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞನ ಎಲ್ಲ ವಚನಗಳು ಒಂದಲ್ಲ ಒಂದು ರೀತಿಯಿಂದ ಸಮಾಜದಲ್ಲಿ 4 ಜನರ ನಡುವಿನ ನಮ್ಮ ಬಾಳಿನ ಬಗ್ಗೆಯೇ ಹೆಚ್ಚಾಗಿ ಮಾತನಾಡುವುದು. ಸಾಮಾಜಿಕ ಬದುಕು, ಸ್ವಾನುಭವ ಮತ್ತು ಜಡಶಿಲೆಯೊಳಗೆ ಜೀವ ಸಂಚಾರವಾಯಿತೇನೋ ಎಂಬಂತಹ ಅರಿವು ಇವರ ತ್ರಿಪದಿಗಳಲ್ಲಿ ಕಂಡುಬರುತ್ತದೆ. ಸರ್ವಜ್ಞರ ಕೆಲವು ತ್ರಿಪದಿಗಳನ್ನು ನೋಡೋಣ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತ ಜಾತ ಸರ್ವಜ್ಞ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲಿದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ. ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು ಜಗದೊಳನ್ನವೇ ದೈವ ಸರ್ವಜ್ಞ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು, ಶುದ್ಧ ವೈರಿಗಳು ಸರ್ವಜ್ಞ. ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತೆನಬೇಡ, ಮುಂದೆ ಕಟ್ಟಿಟ್ಟಿಹುದು ಬುತ್ತಿ ಸರ್ವಜ್ಞ. ಚಿತ್ತವಿಲ್ಲದ ಗುಡಿಯ ಸುತ್ತಿದಡೆ ಫಲವೇನು, ಎತ್ತುಗಾಣವನು ಹೊತ್ತು ತಾನಿತ್ಯದೀ ಸುತ್ತಿ ಬಂದಂತೆ ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಾಗ್ನಿಯೊಂದೇ ಇರುತ್ತಿರಲು, ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಅಂತಿರ್ದೆ ಇಂತಿರ್ದೆ ಎನಬೇಡ, ಕುಂತಿಯ ಸುತರು ತಿರಿದುಂಡ ಮೇಲೆ ಮಿಕ್ಕವರ ಪಾಡೇನು ಸರ್ವಜ್ಞ. ಸರ್ವಜ್ಞನ ತ್ರಿಪದಿಗಳು ತಮ್ಮ ಸರಳತೆ ಮತ್ತು ಪ್ರಾಸಬದ್ಧತೆಯಿಂದ ಜನಪ್ರಿಯವಾಗಿವೆ. ಈ ತ್ರಿಪದಿಗಳು ಮುಖ್ಯವಾಗಿ ನೈತಿಕ, ಸಾಮಾಜಿಕ ಮತ್ತು ಧಾರ್ಮಿಕ ವಿಷಯಗಳನ್ನು ಕುರಿತವು. ಹಲವು ಒಗಟುಗಳು ಸಹ ಸರ್ವಜ್ಞನ ತ್ರಿಪದಿಗಳಲ್ಲಿವೆ. ಸರ್ವಜ್ಞನ ತ್ರಿಪದಿಗಳನ್ನು ಓದೋಣ, ತ್ರಿಪದಿಗಳಲ್ಲಿನ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜ್ಞಾನಿಗಳಾಗೋಣ. ಸರ್ವಂ ಜ್ಞಾನಮಯಂ. ನಮೋ ಸರ್ವಜ್ಞ.